ಬೆಂಗಳೂರಿನಲ್ಲಿ ಆಸ್ಪತ್ರೆಯ ಬೆಡ್ಗಳಿಗಾಗಿ ಆಕ್ಸಿಜನ್ಗೆ ರೆಮ್ಡಿಸಿವರ್ ಇಂಜೆಕ್ಷನ್ಗಳಿಗೆ ಹಾಹಾಕಾರ ಶುರುವಾಗಿದೆ. ಆಸ್ಪತ್ರೆಗಳ ಮುಂದೆ ರೋಗಿಗಳು ಸಾಲುಗಟ್ಟಿ ನಿಂತಿದ್ದಾರೆ. ಆಮ್ಲಜನಕ ಸಿಗದೆ ರಸ್ತೆಯಲ್ಲಿ ರೋಗಿಗಳು ನರಳಾಡ್ತಿದ್ದಾರೆ. ಈ ವಿಷಮ ಪರಿಸ್ಥಿತಿ ಕೇವಲ ಸಾಮಾನ್ಯರಿಗಲ್ಲ, ಸೆಲೆಬ್ರಿಟಿಗಳನ್ನೂ ಬಿಟ್ಟಿಲ್ಲ. ಕನ್ನಡದ ಯುವ ನಟಿ ಸಂಯುಕ್ತ ಹೊರನಾಡು ನಿನ್ನೆ ಸಂಜೆ 4 ಗಂಟೆ ಸಮಯದಲ್ಲಿ ಒಂದು ಟ್ವೀಟ್ ಮಾಡಿದ್ದು, ಕೋವಿಡ್ ವಾರ್ ರೂಮ್ಗಳ ಕರೆಗಳು ಬ್ಯುಸಿ ಬರ್ತಾನೆ ಇದೆ, ಎಷ್ಟು ಹೊತ್ತು ಕಾದರೂ ಕಾಲ್ ಕನೆಕ್ಟ್ ಆಗ್ತಾ ಇಲ್ಲ, ಬೆಂಗಳೂರು ಪೂರ್ವ ಪಶ್ಚಿಮ ಝೋನ್ಗಳ ವಾರ್ ರೂಮ್ಗಳಿಂದ ಉತ್ತರವೇ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. 6 ಗಂಟೆಗಳಿಂದ ICUಗಾಗಿ ಕಾಯ್ತಾ ಇದ್ದೀವಿ. ಆಮ್ಲಜನಕ ಕೊರತೆ, ಬೆಡ್ಗಳ ಕೊರತೆಯಿಂದ ರೋಗಿಗಳು ಆತಂಕದಲ್ಲಿ ಆಸ್ಪತ್ರೆಗಳಿಗೆ ದಾಂಗುಡಿ ಇಡ್ತಿದ್ದಾರೆ. ನಾವು ಜೀವನವನ್ನ ಕಳೆದುಕೊಳ್ತಾ ಇದ್ದೀವಿ. ಮೊದಲು ಭ್ರಷ್ಟಾಚಾರವನ್ನ ಹೋಗಲಾಡಿಸಿ, ಯಾರು ಮಾಡಿದ್ದು, ಯಾಕೆ ಮಾಡಿದ್ದು ಎಲ್ಲ ಆಮೇಲೆ. ನಮ್ಗೆ ಸಹಾಯ ಬೇಕಿದೆ ಈಗ್ಲೇ ಅಂತ ಮನವಿ ಮಾಡಿದ್ದಾರೆ ನಟಿ ಸಂಯುಕ್ತ ಹೊರನಾಡು. ನಗರದಲ್ಲಿ ಬೆಡ್ ಬ್ಲಾಕಿಂಗ್ ದಂಧೆ ನಡೀತಾ ಇದೆ. ಅವಶ್ಯಕತೆ ಇರೋ ಸಾವಿರಾರು ಜನರಿಗೆ ಬೆಡ್ಗಳೇ ಸಿಗ್ತಾ ಇಲ್ಲ. ಏಜೆಂಟ್ಗಳ ಮೂಲಕ ಬೆಡ್ಗಳು ಬುಕ್ ಆಗ್ತಿವೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹೀಗಿರುವಾಗ ಜನಸಾಮಾನ್ಯರಿಗೆ ಬೆಡ್ಗಳು ಸಿಗದೆ ಇನ್ನೂ ಕೂಡ ಪರದಾಟವನ್ನು ನಡೆಸ್ತಾನೇ ಇದ್ದಾರೆ.